ನ್ಯೂಮಿಸ್ಮ್ಯಾಟಿಕ್ಸ್ ಅಥವಾ ನಾಣ್ಯ ಸಂಗ್ರಹಣೆಯು ಒಂದು ಪ್ರಮುಖ ಹವ್ಯಾಸವಾಗಿದ್ದು ಇದು ಇತಿಹಾಸದ ಅಧ್ಯಯನಕ್ಕೂ ಸಹಾಯ ಮಾಡುತ್ತದೆ. ಹಾಗಾಗಿ ಪ್ರಾಚೀನ ಮತ್ತು ಇತ್ತೀಚಿನ ನಾಣ್ಯಗಳನ್ನು ಸಂಗ್ರಹಿಸುವುದರ ಮೂಲಕ ನಾಣ್ಯಗಳನ್ನು ಸಂರಕ್ಷಿಸುವುದು ಅತ್ಯಂತ ಮುಖ್ಯವಾಗಿದೆ. ಪ್ರತಿ ನಾಣ್ಯವೂ ಪ್ರಾಚೀನ ಕಾಲದ ನಂಟನ್ನು ಹೊಂದಿರುವುದರಿಂದ ಅದರ ಸಂರಕ್ಷಣಾ ಕ್ರಮಗಳೂ ಸಹ ಅಷ್ಟೇ ಪ್ರಾಮುಖ್ಯತೆಯನ್ನು ಪಡೆದಿರುತ್ತದೆ. ಇತ್ತೀಚಿನ ವರ್ಷಗಳಲ್ಲಿ ನಾಣ್ಯ ಸಂಗ್ರಹಣೆಯಲ್ಲಿ ತಂತ್ರಜ್ಞಾನದ ಬಳಕೆ ಹೆಚ್ಚಾಗುತ್ತಿರುವುದರಿಂದಾಗಿ ನಾಣ್ಯಗಳ ಅವಲೋಕನ ಮತ್ತು ಮೌಲ್ಯಮಾಪನದಲ್ಲಿ ಭಾರೀ ಸುಧಾರಣೆ ಕಂಡುಬರುತ್ತಿದೆ. ಈ ಕಾಯಿನ್ಗಳನ್ನೆಲ್ಲ ಕಲೆಕ್ಟ್ ಮಾಡಿದ್ದು ನಮ್ಮ ಚಿಕ್ಕಪ್ಪ ಅವರ ಪ್ರೋತ್ಸಾಹದಿಂದ. ಗಾಂಧಿ, ನೆಹರು ಅಂತೆಲ್ಲ ಹೇಳ್ತಾ ಇದ್ರು. ಆದರೆ ನನ್ನ ಜೊತೆಗೆ ಇದ್ರಲ್ಲ ಫ್ರೆಂಡ್ಸು, ಅವ್ರ ಹತ್ರ ಇದು ಯಾವುದೂ ಇರಲಿಲ್ಲ. ನನ್ನ ಹತ್ರ ಇತ್ತಲ್ಲ, ಅದು ನನಗೊಂದು ಹೆಗ್ಗಳಿಕೆ. ನಾಣ್ಯಗಳು ಕೇವಲ ಆರ್ಥಿಕ ವಿಕಾಸವನ್ನು ಬೋಧಿಸದೆ ಪ್ರಾಚೀನ ಕಾಲದಿಂದ ಇಂದಿನವರೆಗಿನ ರಾಜರು, ವ್ಯಾಪಾರಿಗಳು, ಸಂತರು ಮತ್ತು ನಾಗರಿಕರುಗಳ ಜೀವನಗಾಥೆಯನ್ನು ಪರಿಚಯಿಸುತ್ತಿದೆ. ಆಧುನಿಕ ನಾಣ್ಯ ಸಂಗ್ರಹಕಾರರಿಗೆ ಐತಿಹಾಸಿಕ ಪಯಣದ ಹೆಬ್ಬಾಗಿಲು ತೆರೆಯುತ್ತಾ ಸ್ಫೂರ್ತಿ ನೀಡುತ್ತಿದೆ. ಇದೆಲ್ಲ ಔಟ್ ಶೇಪ್ಡ್ ಕಾಯಿನ್ಸ್, ಜೋಡಿಸಿರೋದು ಆಲ್ಫಾಬೆಟಿಕಲಿ. ಆಸ್ಟ್ರೇಲಿಯಾ, ಅಜರ್ಬೈಜಾನು, ಇದು ಬೆಲ್ಜಿಯಂ, ಕಾಂಗೋ, ಬಾಂಗ್ಲಾದೇಶ್, ಭೂತಾನ್, ಬೋಟ್ಸ್ವಾನ, ಈ ಥರ ಮಾಡಿದ್ವಿ ಎಲ್ಲನೂ. ಈ ಥರ ಇದ್ದರೆ ಇದಕ್ಕೆ ಸ್ಕ್ಯಾಲೋಪ್ಡ್ ಅಂತಾರೆ. ನಮ್ಮದು 10 ಪೈಸನೂ ಇದೇ ಥರ ಇತ್ತು. ಇದೆಲ್ಲ ಹೆಕ್ಸಗನಲ್ಲು, ಹೆಪ್ಟಗನಲ್ಲು, ಆಕ್ಟಗನಲ್ಲು ಆ ಶೇಪಲ್ಲಿರುವಂಥದ್ದು. ಇವುಗಳು ಅತ್ಯಂತ ದುರ್ಲಭ ಸಿಗೋದು. ನಾಣ್ಯಗಳ ಇತಿಹಾಸವು ಸಾವಿರಾರು ವರ್ಷಗಳ ಹಿಂದಿನಿಂದಲೇ ಆರಂಭವಾಗಿದ್ದು, ನಾಣ್ಯಗಳು ನಮ್ಮ ದೇಶದ ಆರ್ಥಿಕತೆಗೆ ಆಧಾರ ಸ್ತಂಭವಾಗಿ ಕಾರ್ಯನಿರ್ವಹಿಸುತ್ತಿವೆ ಹಾಗೂ ದೇಶದ ಆರ್ಥಿಕ, ರಾಜಕೀಯ ಮತ್ತು ಸಾಂಸ್ಕೃತಿಕ ಪ್ರಗತಿಯನ್ನು ರೂಪಿಸುವಲ್ಲಿ ಮಹತ್ವಪೂರ್ಣ ಪಾತ್ರ ವಹಿಸಿವೆ. ಚಂದ್ರಗುಪ್ತ ಮೌರ್ಯನಿಂದ ಸ್ಥಾಪಿಸಲ್ಪಟ್ಟ ಮೌರ್ಯ ಸಾಮ್ರಾಜ್ಯವು ಪ್ರಾಚೀನ ಭಾರತದಲ್ಲಿ ಅತ್ಯಂತ ಪ್ರಭಾವಶಾಲಿಯಾಗಿತ್ತು ಮತ್ತು ಇವರ ಅವಧಿಯಲ್ಲೇ ಮಹಾನ್ ಮೇಧಾವಿ ಚಾಣಕ್ಯರು ರಚಿಸಿದ ಕೌಟಿಲ್ಯನ ಅರ್ಥಶಾಸ್ತ್ರ ಇಂದಿಗೂ ಪ್ರಚಲಿತವಾಗಿರುವುದು ಶ್ಲಾಘನೀಯ. ಇವರ ಸಾಮ್ರಾಜ್ಯದಲ್ಲಿ ಕಾರ್ಷಾಪಣ ಎಂಬ ನಾಣ್ಯಗಳು ಬಳಕೆಯಲ್ಲಿದ್ದವು. ಇವುಗಳನ್ನೇ ಪಂಚ್ ಚಿಹ್ನೆಯ ನಾಣ್ಯಗಳೆಂದು ಗುರುತಿಸುತ್ತಾರೆ. ಈ ನಾಣ್ಯಗಳ ಮೇಲೆ ಹೆಚ್ಚಾಗಿ ಪ್ರಾಣಿಗಳ ಮತ್ತು ಪ್ರಕೃತಿಯ ಚಿಹ್ನೆಗಳು ಕಂಡುಬರುತ್ತವೆ.
ಪ್ರಾಚೀನ ಕಾಲದ ಮತ್ತೊಂದು ಬಲಿಷ್ಠ ಸಾಮ್ರಾಜ್ಯ ಕುಶಾನರ ನಾಣ್ಯಗಳಲ್ಲಿ ಗ್ರೀಕ್ ಮತ್ತು ಭಾರತೀಯ ಪುರಾಣಗಳಿಂದ ಆಯ್ದ ಚಿತ್ರಗಳೇ ಸಾಮಾನ್ಯವಾಗಿ ಕಂಡುಬರುತ್ತವೆ. ಗುಪ್ತರ ಕಾಲದ ನಾಣ್ಯಗಳು ಕುಶಾನರ ನಾಣ್ಯಗಳ ಪದ್ಧತಿಯನ್ನೇ ಅನುಕರಿಸಿದ್ದವು. ಇವರ ನಾಣ್ಯಗಳ ಮುಂಭಾಗದಲ್ಲಿ ರಾಜನ ಚಿತ್ರವನ್ನು, ಹಿಂಭಾಗದಲ್ಲಿ ಭಾರತೀಯ ದೇವತೆಗಳ ಚಿತ್ರಗಳನ್ನು ಕಾಣಬಹುದು. ಹಾಗೂ ನಾಣ್ಯಗಳ ಮೇಲೆ ದಂತಕಥೆಗಳನ್ನು ಸಾರುವ ಬ್ರಾಹ್ಮಿ ಲಿಪಿಯ ಬರಹಗಳೂ ಕಂಡುಬರುತ್ತವೆ. ಇಂಡೋ ಸೆಸೇನಿಯನ್ ಕದಿಯ ಕಾಯಿನ್ಸ್ ಅಂತ. ಇದು ಕಾಯಿನಿನ ಮುಂಭಾಗ ಮತ್ತು ಹಿಂಭಾಗ. ಇದಕ್ಕೆ ನಾವು ನಮ್ಮ ಟೆಕ್ನಿಕಲ್ ಲ್ಯಾಂಗ್ವೇಜಲ್ಲಿ ಅಬ್ಬರ್ಸ್ ಮತ್ತು ರಿವರ್ಸ್ ಅಂತ ಹೇಳ್ತೀವಿ. ಅದರದ್ದು ಡೀಟೇಲ್ ಇಲ್ಲಿ ಕೊಟ್ಟಿರ್ತೀನಿ. ಕಾಯಿನ್ ಮೆಟಲ್ ಸಿಲ್ವರು, ಪೀರಿಯಡ್ಡು 8th century, 8 to 11. ಆಮೇಲೆ ವೆಯ್ಟ್ ಬಂದು 4.3. ಅದೇ ಥರ ಆಲ್ ಡೀಟೇಲ್ಸು. ಇದು ಡೈನೆಸ್ಟಿ ಸಂಬಂಧಪಟ್ಟಂಥ ಡೀಟೇಲು, ಇದು ಕಾಯಿನ್ಗೆ ಸಂಬಂಧಪಟ್ಟಂಥ ಡೀಟೇಲ್. ದೀರ್ಘವಾದ ಇತಿಹಾಸವಿರುವ ಗಧಿಯ ನಾಣ್ಯಗಳು ನಾಣ್ಯ ಸಂಗ್ರಹಕಾರರ ಸಂಗ್ರಹಣೆಯಲ್ಲಿ ವಿಶೇಷ ಸ್ಥಾನ ಪಡೆದಿವೆ. ಗಧಿಯ ನಾಣ್ಯಗಳನ್ನು ಇಂಡೋ ಸಸೇನಿಯನ್ ನಾಣ್ಯಗಳೆಂದೂ ಕರೆಯುತ್ತಾರೆ. ಶಾತವಾಹನರು ಈಗಿನ ಆಂಧ್ರದ ಗೋದಾವರಿ ಮತ್ತು ಕೃಷ್ಣಾ ನದಿಗಳ ನಡುವಿನ ಪ್ರದೇಶದ ಆರಂಭಿಕ ಆಡಳಿತಗಾರರಾಗಿದ್ದರು. ಇವರ ಕಾಲದ ನಾಣ್ಯಗಳು ಹೆಚ್ಚಾಗಿ ತಾಮ್ರ ಮತ್ತು ಸೀಸದಿಂದ ತಯಾರಿಸಲ್ಪಟ್ಟಿದ್ದವು ಮತ್ತು ಬಹಳಷ್ಟು ನಾಣ್ಯಗಳ ಮೇಲೆ ಸಾಂಪ್ರದಾಯಿಕ ಪ್ರಾಣಿಗಳ ಚಿತ್ರಗಳು ಕಾಣಬರುತ್ತವೆ. ಚೋಳ ವಂಶವು 9ನೇ ಶತಮಾನದಿಂದ 13ನೇ ಶತಮಾನದವರೆಗೆ ದಕ್ಷಿಣ ಭಾರತದ ಕಾವೇರಿ ನದಿ ತಪ್ಪಲಿನ ಪ್ರಾಂತ್ಯವನ್ನು ಆಳುತ್ತಿತ್ತು. ಈ ಅವಧಿಯಲ್ಲಿ ಬೆಳ್ಳಿ, ಕಂಚು ಮತ್ತು ತಾಮ್ರದ ನಾಣ್ಯಗಳು ಹೆಚ್ಚು ಬಳಕೆಯಲ್ಲಿದ್ದವೆನ್ನುವುದು ತಿಳಿದುಬಂದಿದೆ. ಕೋಟ್ ಆಫ್ ಆರ್ಮ್ಸ್ ಅನ್ನೋ ಕಾಯಿನ್ಗಳ ಥೀಮ್ ಮಾಡಿದೆ. ಅಂದರೆ ಪ್ರತಿ ದೇಶಕ್ಕೂ ಅದರದೇ ಆದಂಥ ಚಿಹ್ನೆ ಇರುತ್ತೆ. ಆ ಚಿಹ್ನೆ ನಾಣ್ಯಗಳ ಮೇಲೆ ಇರುತ್ತೆ. ಅವುಗಳನ್ನ ಕಲೆಕ್ಟ್ ಮಾಡೋದು. ಅದಕ್ಕೇನು ಮಾಡಿದೆ ಅಂದರೆ, ಈ ಥರ ಮೊದಲೇ ಅವುಗಳ ಮೇಲೆ ಯಾವ ಚಿಹ್ನೆ ಇರುತ್ತೆ ಅನ್ನೋದನ್ನು ಫಸ್ಟ್ ಪ್ರಿಂಟೌಟ್ ತೊಗೊಂಡು ಇದಕ್ಕೆ ಕಟ್ ಮಾಡಿ ಅದರೊಳಗೆ ಹಾಕ್ಕೊಂಡು ಆ ಥರದೇ ಕಾಯಿನ್ಗಳು ಕಲೆಕ್ಟ್ ಮಾಡ್ತಾ ಹೋದೆ. ಹೀಗೆ ಮಾಡೋದ್ರಿಂದ ಏನಾಯಿತು ಅಂದರೆ, ಈ ಯಾವ್ದಾರ ಒಂದು ಉದಾಹರಣೆಗೆ ಇಲ್ಲಿ ಒಂದು ಚಿಹ್ನೆ ಇತ್ತು, ಇಲ್ಲಿ ಕಾಯಿನ್ ಇಲ್ಲ ಅಂದರೆ ಈ ದೇಶದ ನಾನು ಮಾಡಬೇಕು ಅನ್ನೋದು ಗೊತ್ತಾಗೋದು. ಹಾಗಾಗಿ ಈ ರೀತಿ ಇದು ಮಾಡಿದ್ದೀನಿ. ಈಗಾಗಲೇ ಇದನ್ನು 350 ಕಲೆಕ್ಟ್ ಮಾಡಿದ್ದೀನಿ. ದೆಹಲಿ ಸುಲ್ತಾನರ ಸಂತತಿಯ ಆಳ್ವಿಕೆಯಲ್ಲಿನ ಪ್ರಸಿದ್ಧ ದೊರೆಯಾದ ಮೊಹಮ್ಮದ್ ಬಿನ್ ತುಘ್ಲಕ್ ಬೆಳ್ಳಿ, ಬಂಗಾರದ ನಾಣ್ಯಗಳ ಬದಲಿಗೆ ತಾಮ್ರದ ನಾಣ್ಯಗಳನ್ನು ಟಂಕಿಸಲು ಖಾಸಗಿಯವರಿಗೆ ವಹಿಸಿದ್ದನು. ಇದರಿಂದ ಖೋಟಾ ನಾಣ್ಯಗಳ ಹಾವಳಿ ಹೆಚ್ಚಾಗಿ ಹಣದುಬ್ಬರ ಹೆಚ್ಚಾಗಿತ್ತು. ಹೀಗೆ ಆರ್ಥಿಕತೆಯ ವಿಚಾರದಲ್ಲಿ ದೂರದೃಷ್ಟಿಯುಳ್ಳ ಅನೇಕ ಪ್ರಯೋಗಗಳನ್ನು ಮಾಡಿ ವಿಫಲಗೊಂಡಿದ್ದನು. ಆದರೂ ತುಘಲಕರ ನಾಣ್ಯಗಳು ವಿನ್ಯಾಸ ಮತ್ತು ಅವುಗಳ ಬಳಕೆಯಲ್ಲಿ ಶ್ರೇಷ್ಠವೆನಿಸಿದ್ದವು. ದೆಹಲಿ ಸುಲ್ತಾನರ ಸಮಕಾಲೀನರೆನಿಸಿದ ವಿಜಯನಗರ ಸಾಮ್ರಾಜ್ಯ ಸುವರ್ಣ ಯುಗವನ್ನು ಆರಂಭಿಸಿತ್ತು. ಅತ್ಯಂತ ಶ್ರೇಷ್ಠ ದೊರೆ ಎನಿಸಿದ ಕೃಷ್ಣದೇವರಾಯ ಚಿನ್ನ, ಬೆಳ್ಳಿ ಮತ್ತು ತಾಮ್ರಗಳಲ್ಲಿ ನಾಣ್ಯಗಳನ್ನು ಟಂಕಿಸಿದ್ದನು. ಹಾಗೂ ಅತ್ಯಂತ ತೂಕದ ದೊಡ್ಡವರಹ ಎನ್ನುವ ಚಿನ್ನದ ನಾಣ್ಯ ಮತ್ತು ವಿಶ್ವದಲ್ಲೇ ಅತ್ಯಂತ ಕಡಿಮೆ ತೂಕದ ಚಿನ್ನದ ಬೇಳೆ ಎನ್ನುವ ನಾಣ್ಯವನ್ನು ಚಲಾವಣೆಗೆ ತಂದಿದ್ದನು. ಇವರು ಟಂಕಿಸಿದ್ದ ಬಹುತೇಕ ನಾಣ್ಯಗಳು ಹಿಂದೂ ಧರ್ಮವನ್ನೇ ಹೆಚ್ಚು ಸಾರುವಂತಿದ್ದವು. ಕ್ರಿಸ್ತಪೂರ್ವ 1526ರಲ್ಲಿ ದೆಹಲಿ ಸುಲ್ತಾನ ಇಬ್ರಾಹಿಂನನ್ನು ಸೋಲಿಸುವುದರ ಮೂಲಕ ಭಾರತದಲ್ಲಿ ಮೊಘಲರ ಆಳ್ವಿಕೆ
ಬಾಬರ್ನಿಂದ ಪ್ರಾರಂಭವಾಯಿತು. ಮೊಘಲರ ನಾಣ್ಯಗಳಲ್ಲಿ ಮೊಘಲ್ ಚಕ್ರವರ್ತಿಯ ಹೆಸರು, ಕುರಾನಿನ ಪದಗಳು, ಹಿಜಿರಾ ವರ್ಷ ಹಾಗೂ ಟಂಕಶಾಲೆಯ ಹೆಸರು ಕಾಣಬರುತ್ತದೆ. ಸಾಮ್ರಾಜ್ಯದಾದ್ಯಂತ ಏಕರೂಪದ ಮತ್ತು ಪರಿಣಾಮಕಾರಿ ನಾಣ್ಯಗಳನ್ನು ಮೊಘಲರು ತಮ್ಮ ವಿತ್ತೀಯ ವ್ಯವಸ್ಥೆಯಲ್ಲಿ ಅಳವಡಿಸಿಕೊಂಡಿದ್ದರು. ಮೊಘಲ್ ದೊರೆಗಳಾದ ಬಾಬರ್ ಮತ್ತು ಹುಮಾಯೂನರು ತಮ್ಮ ನಾಣ್ಯಗಳಲ್ಲಿ ಎಂದಿನಂತೆ ಮುಘಲ್ ನಾಣ್ಯಗಳ ಸಾಮಾನ್ಯ ಲಕ್ಷಣಗಳನ್ನೇ ಮುಂದುವರೆಸಿದರು. ಆದರೆ ಅಕ್ಬರನ ಆಳ್ವಿಕೆಯ ನಾಣ್ಯಗಳಲ್ಲಿ ವೈವಿಧ್ಯತೆ ಕಂಡುಬರುತ್ತಿತ್ತು. ಇವರ ಕಾಲದಲ್ಲಿ ಚಿನ್ನದ ಮೊಹರ್, ಬೆಳ್ಳಿಯ ರೂಪಾಯ ಮತ್ತು ತಾಮ್ರದ ದಾಮ್ ನಾಣ್ಯಗಳು ಹೆಚ್ಚು ಪ್ರಚಲಿತದಲ್ಲಿದ್ದವು. ನಾವು ಕಾಯಿನ್ ಆಗಲಿ ನೋಟ್ಗಳಾಗಲಿ ಥಿಮ್ಯಾಟಿಕಲಿ ವಿ ಕಲೆಕ್ಟ್, ಅಂದರೆ ಒಂದು ಥೀಮ್ ಇಟ್ಕೊಂಡು ಅದನ್ನು ಕಲೆಕ್ಟ್ ಮಾಡ್ತೀವಿ. ಅದು ಕಾಯಿನ್ ಸೆಟ್ ಇರ್ಬೋದು, ಅಥವಾ ಅನಿಮಲ್ಸ್ ಆ್ಯಂಡ್ ಬರ್ಡ್ಸ್ ಆನ್ ಕಾಯಿನ್ಸ್ ಇರ್ಬೋದು. ಆ ಥರ ಅನೇಕ ಕೋಟ್ ಆಫ್ ಆರ್ಮ್ಸ್ ಇರುತ್ತೆ, ಅಂದರೆ ಆಯಾ ದೇಶದ ಚಿಹ್ನೆಗಳಿರುವಂತಹ ನಾಣ್ಯಗಳು ಸಿಗುತ್ತೆ, ಅವುಗಳನ್ನ ಕಲೆಕ್ಟ್ ಮಾಡುವಂಥದ್ದು. ಅವುಗಳು ಯಾವುದೂ ನಾನು ಹೇಳುವ ರೀತಿಯಲ್ಲಿ ಅಷ್ಟು ಸುಲಭವಾಗಿ ಸಿಗುವಂಥದ್ದಲ್ಲ, ಅದಕ್ಕೆಲ್ಲ ಭಾಳ ಕಷ್ಟಪಡಬೇಕು. ಈ ಒಂದೊಂದು ಥೀಮ್ನು ಮಾಡಬೇಕಾದ್ರೂ ನಮಗೆ ಕನಿಷ್ಠ 1 ರಿಂದ 2 ವರ್ಷ ಬೇಕಾಗತ್ತೆ. ಮೊಘಲ್ ಸಾಮ್ರಾಜ್ಯದ ಅವನತಿಯ ನಂತರ ಅನೇಕ ಪ್ರಾದೇಶಿಕ ಶಕ್ತಿಗಳು ಸ್ವತಂತ್ರಗೊಂಡು ತಮ್ಮನ್ನು ಮತ್ತು ತಮ್ಮ ರಾಜ್ಯಗಳನ್ನು ಪುನಃ ಪ್ರತಿಪಾದಿಸಲು ಹೊರಹೊಮ್ಮಿದವು. ಮೊದಮೊದಲು ತಮ್ಮ ಆಡಳಿತಾವಧಿಯಲ್ಲಿ ಮೊಘಲ್ ರಾಜರ ನಾಣ್ಯಗಳನ್ನು ನಾಮಮಾತ್ರವಾಗಿ ಮುಂದುವರೆಸುತ್ತಾ ನಂತರ ಸ್ವಂತ ಸ್ಥಳೀಯ ನಾಣ್ಯಗಳನ್ನು ಟಂಕಿಸಿದ್ದರು. ಕ್ರಮೇಣ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತದ ಪ್ರಾಬಲ್ಯ ಹೆಚ್ಚಾದಂತೆ ಸ್ಥಳೀಯ ನಾಣ್ಯಗಳ ಬಳಕೆ ಮೊಟಕುಗೊಂಡು ಇಂಗ್ಲೆಂಡ್ ರಾಣಿಯ ಹೆಸರು ಮತ್ತು ಭಾವಚಿತ್ರದೊಂದಿಗೆ ನಾಣ್ಯಗಳು ಮುದ್ರಣಗೊಂಡವು. ಮರಾಠರು ಶಿವಾಜಿ ನೇತೃತ್ವದಲ್ಲಿ ಅತಿ ಹೆಚ್ಚು ಬೆಳಕಿಗೆ ಬಂದರು. ಔರಂಗಜೇಬನ ಮರಣಾನಂತರ ಮರಾಠ ಒಕ್ಕೂಟ ತನ್ನ ಪ್ರಾಬಲ್ಯವನ್ನು ಇನ್ನಷ್ಟು ಬಲಗೊಳಿಸಿಕೊಂಡಿತು. ನಾಣ್ಯಕ್ಕೆ ಸಂಬಂಧಿಸಿದಂತೆ ಶಿವಾಜಿಯವರು ಅನೇಕ ಅಪರೂಪದ ನಾಣ್ಯಗಳನ್ನು ಟಂಕಿಸಿದ್ದರು. ಅದರಲ್ಲಿ ಮುಖ್ಯವಾಗಿದ್ದ ಹಳಿಸಿಕ್ಕ, ಪುಣೆ ಟಂಕಶಾಲೆಯ ಅಂಕುಶಿ ಮತ್ತು ಚಂದೋರಿ ನಾಣ್ಯಗಳು ಚಲಾವಣೆಯಲ್ಲಿದ್ದವು. ಮೊಘಲರ ಆಳ್ವಿಕೆ ಕೊನೆಗೊಂಡ ನಂತರ ಸ್ವತಂತ್ರಗೊಂಡ ಅವಧ್ ಪ್ರಾಂತ್ಯವು ತನ್ನ ಅರ್ಥವ್ಯವಸ್ಥೆಯಲ್ಲಿ ಚಿನ್ನದ ಅಶ್ರಫಿ, ಬೆಳ್ಳಿಯ ರೂಪಾಯಿ ಮತ್ತು ತಾಮ್ರದ ಫುಲ್ಸ್ ಎಂಬ ನಾಣ್ಯಗಳನ್ನು 5 ವಿಧಗಳಲ್ಲಿ ಒಳಗೊಂಡಿತ್ತು. ಮೈಸೂರು ಸಾಮ್ರಾಜ್ಯದ ದೊರೆ ಟಿಪ್ಪು ನಾಣ್ಯ ಟಂಕನದ ವಿಷಯದಲ್ಲಿ ಅಪಾರ ಆಸಕ್ತಿ ಹೊಂದಿದ್ದನು. ತನ್ನ ಪ್ರಾಂತ್ಯದ ವಿವಿಧ ಭಾಗಗಳಲ್ಲಿ ಟಂಕಶಾಲೆಗಳನ್ನು ಸ್ಥಾಪಿಸಿ ನಾಣ್ಯ ಚಲಾವಣೆಗೆ ಅನುಕೂಲ ಮಾಡಿಕೊಟ್ಟಿದ್ದನು. ಹೊಸ ವಿನ್ಯಾಸದ ಪಗೋಡಾ ಮತ್ತು ಮೊಹರ್ ಮಾದರಿಯ ನಾಣ್ಯಗಳನ್ನು ಟಂಕಿಸಿ ಅವುಗಳನ್ನೇ ಮುಂದುವರೆಸಿದ್ದನು. ಕ್ರಿಸ್ತಶಕ 15ನೇ ಶತಮಾನದಿಂದ ಭಾರತ ಸ್ವತಂತ್ರವಾಗುವವರೆಗೆ ಮೈಸೂರು ಸಂಸ್ಥಾನವನ್ನು ಒಡೆಯರ್ ಮನೆತನದ ದೊರೆಗಳು ಆಳಿದರು ಮತ್ತು ಈ ಕಾಲಾವಧಿಯಲ್ಲಿ ಮೈಸೂರು ರಾಜ್ಯವನ್ನು ಮಾದರಿಯ ಸಂಸ್ಥಾನವಾಗುವಂತೆ ಮಾಡಿದ್ದರು. ಇವರು ಟಂಕಿಸಿದ್ದ ನಾಣ್ಯಗಳಲ್ಲಿ ಕನ್ನಡ, ಇಂಗ್ಲಿಷ್ ಮತ್ತು ನಾಗರಿ ಲಿಪಿಯುಳ್ಳ ಪ್ರಕೃತಿ ಮತ್ತು ದೇವರುಗಳ ಚಿತ್ರಗಳು ಹೆಚ್ಚಾಗಿದ್ದವು. ಮೈಸೂರು ಒಡೆಯರ ನಾಣ್ಯಗಳು ಪ್ರಾಚೀನ ಮತ್ತು ಆಧುನಿಕ ನಾಣ್ಯಗಳಿಗೆ ಕೊಂಡಿಯಂತಿದ್ದವು. ವ್ಯಾಪಾರಕ್ಕಾಗಿ ಭಾರತಕ್ಕೆ ಬಂದ ಈಸ್ಟ್ ಇಂಡಿಯಾ ಕಂಪನಿ ಕಾಲಕ್ರಮೇಣ ಆಡಳಿತವನ್ನು ವಹಿಸಿಕೊಂಡಿತು. ಹೀಗೆ 18ನೇ ಶತಮಾನದಿಂದ 20ನೇ ಶತಮಾನದ ಮಧ್ಯದವರೆಗೆ ಬ್ರಿಟಿಷ್ ಆಳ್ವಿಕೆಯು ಮುಂದುವರಿಯಿತು. ಬ್ರಿಟಿಷರು ತನ್ನದೇ ಆದ ನಾಣ್ಯಗಳನ್ನು ಅಚ್ಚು ಮಾಡಲು ಆರಂಭ ಮಾಡಿ ಭಾರತದ ನಾಣ್ಯದ ಉತ್ಪಾದನೆ ಮತ್ತು ವಹಿವಾಟಿನ ಮೇಲೆ ದೀರ್ಘಾವಧಿಯ ಪ್ರಭಾವ ಬೀರಿದರು. ಬ್ರಿಟಿಷ್ ಚಿಹ್ನೆಗಳು ಭಾರತದಾದ್ಯಂತ ನಾಣ್ಯಗಳಲ್ಲಿ ಕಾಣಲಾರಂಭಿಸಿತು. ಈ ಕಾಲದಲ್ಲಿ ಅತ್ಯಂತ ಗರಿಷ್ಠ ಮೌಲ್ಯದ ನಾಣ್ಯವೆಂದರೆ ರೂಪಾಯಿ ಬಳಕೆಗೆ ಬಂದಿತು. 1 ರೂಪಾಯಿಗೆ 16 ಆಣೆಗಳು, ಹಾಗೆಯೇ 8 ಆಣೆಗಳಿಗೆ ಅರ್ಧ ರೂಪಾಯಿ, 4 ಆಣೆಗಳಿಗೆ ಕಾಲು ರೂಪಾಯಿ ಅಥವಾ ಪಾವಲಿ ಮತ್ತು 1 ಆಣೆಗೆ 12 ಕಾಸುಗಳು ಎನ್ನುವಂತೆ ಮೌಲ್ಯ ನಿರ್ಧರಿಸಿತ್ತು.
ಈ ನಾಣ್ಯಗಳ ಮುಮ್ಮುಖದಲ್ಲಿ ರಾಣಿ ಅಥವಾ ಚಕ್ರವರ್ತಿಗಳ ಚಿತ್ರವಿದ್ದು ಹಿಮ್ಮುಖದಲ್ಲಿ ನಾಣ್ಯದ ಮೌಲ್ಯದ ಬರಹವಿರುತ್ತಿತ್ತು. 1862ರಿಂದ 1947ರವರೆಗೆ ವಿಕ್ಟೋರಿಯಾ ರಾಣಿ, 7ನೆಯ ಎಡ್ವರ್ಡ್, 5ನೆಯ ಮತ್ತು 6ನೆಯ ಜಾರ್ಜ್ ತಮ್ಮ ಹೆಸರಿನಲ್ಲಿ ನಾಣ್ಯಗಳನ್ನು ಟಂಕಿಸಿ ಆಳ್ವಿಕೆ ನಡೆಸುತ್ತಿದ್ದರು. ಕಾಯಿನ್ ಸೆಟ್ಸ್ ಆಫ್ ದ ವರ್ಲ್ಡ್ ಅಂತಂದರೆ ಒಂದು ದೇಶದ ಕಾಯಿನ್ಗಳನ್ನ ಸೆಟ್ ಅಂತಂದರೆ 1, 2, 5, 10, 20, 25, 50, 1, 2 ಈ ರೀತಿ ಬೇರೆ ಬೇರೆ ದೇಶಗಳದ್ದು ಬೇರೆ ಬೇರೆ ಯೂನಿಟ್ಗಳಿರುತ್ತೆ. ಉದಾಹರಣೆಗೆ ರೂಬಲ್ ಆಗಲಿ, ಡಾಲರ್ ಆಗಲಿ, ಸೆಂಟ್ ಆಗಲಿ, ಮತ್ತು ಪೆಸೋಸು, ರಿಂಗಿಟ್ಟು ಈ ಥರ ಎಲ್ಲ ಇರುತ್ತೆ. ಕಾಂಗೋದ ಪೇಂಟಿಂಗ್ ಕಾಯಿನ್ಸ್ ಇದೆ, ಇದು ಪೇಂಟ್ ಮಾಡಿದ್ದಾರೆ. ಇದು ಇನ್ನೊಂದು ಕಡೆಗೆ ಕಾಂಗೋ ಅಂತಿದೆ. ಇದು 10 ಫ್ರಾಂಕ್ಸ್. ಇದು ಒಂದು ಕಾಯಿನ್ ಬಂದು 32 ಗ್ರಾಮ್ ಇದೆ. 32 ಗ್ರಾಮ್ ಬರೀ ಸಿಲ್ವರ್ದಿದು. ಈ ಥರದ್ದು ಅನೇಕ ಕಾಯಿನ್ಗಳಿದೆ. 1947ರಲ್ಲಿ ಭಾರತ ಬ್ರಿಟಿಷರನ್ನು ನಮ್ಮ ದೇಶದಿಂದ ಹೊರಗೋಡಿಸಿ ಸ್ವಾತಂತ್ರ್ಯ ಸಂಪಾದಿಸಿತು. ನಾಣ್ಯ ಪದ್ಧತಿಯಲ್ಲಿ 1950ರವರೆಗೆ ಬ್ರಿಟಿಷ್ ನಾಣ್ಯಗಳನ್ನೇ ಮುಂದುವರಿಸಲಾಗಿತ್ತು. 1950ರಲ್ಲಿ ಮೊದಲಿಗೆ ಸ್ವತಂತ್ರ ಭಾರತದ ವಿಶಿಷ್ಟ ನಾಣ್ಯಗಳು ಬಳಕೆಗೆ ಬಂದವು. ಎಲ್ಲಾ ನಾಣ್ಯಗಳ ಮುಮ್ಮುಖದಲ್ಲಿ ಸಾರಾನಾಥದ ಅಶೋಕ ಸ್ತಂಭದ ಲಾಂಛನವನ್ನು ಹಾಗೂ ಹಿಂಭಾಗದಲ್ಲಿ ನಾಣ್ಯದ ಮೌಲ್ಯ ಮತ್ತು ವರ್ಷವನ್ನು ಅಳವಡಿಸಲಾಯಿತು. ಆದರೆ ರೂಪಾಯಿ, ಆಣೆ ಮತ್ತು ಪೈಸೆ ಮೌಲ್ಯಗಳೇ ಮುಂದುವರೆದವು. ನಂತರ 1957ರಲ್ಲಿ ನಾಣ್ಯ ಪದ್ಧತಿಯಲ್ಲಿ ಸುಧಾರಣೆ ಮಾಡಿ ದಶಮಾಂಶ ಪದ್ಧತಿಯನ್ನು ಅಳವಡಿಸಲಾಯಿತು. 1 ರೂಪಾಯಿಗೆ 100 ಪೈಸೆಗಳೆಂದು ನಿರ್ಧರಿಸಲಾಯಿತು. ಈ ಅವಧಿಯಲ್ಲಿ ರೂಪಾಯಿ, 50, 25, 20, 10, 5 ಮತ್ತು 1 ಪೈಸೆ ನಾಣ್ಯಗಳನ್ನು ಟಂಕಿಸಲಾಯಿತು. ಇದೇ ನಾಣ್ಯ ಪದ್ಧತಿಯನ್ನು ಇಂದಿಗೂ ನಮ್ಮ ದೇಶ ಸಣ್ಣ ಪುಟ್ಟ ಬದಲಾವಣೆಗಳೊಂದಿಗೆ ಮುಂದುವರಿಸುತ್ತಿದೆ. ಭಾರತ ಸರ್ಕಾರವು ಅನೇಕಾನೇಕ ಗಣ್ಯರ, ಸಂಸ್ಥೆಗಳ ಮತ್ತು ಸಮ್ಮೇಳನಗಳ ಸ್ಮರಣಾರ್ಥ ನಾಣ್ಯಗಳನ್ನು ಕಾಲಕಾಲಕ್ಕೆ ಬಿಡುಗಡೆ ಮಾಡುತ್ತಾ ಅವುಗಳ ಮಹತ್ವವನ್ನು ಸಾರುತ್ತಿದೆ. ಕಾಂಗೋ ರಿಪಬ್ಲಿಕ್ದು ಮ್ಯಾಪ್ ಕಾಯಿನ್ಸು. ಆ ಮ್ಯಾಪ್ ಕಾಯಿನ್ಸು ಕಲೆಕ್ಟ್ ಮಾಡಬೇಕಾದ್ರೆ ನಾನು ಒಂದು 20 ಜನರನ್ನು ಕೇಳಿದ್ದೀನಿ. ಯಾರ ಹತ್ರನೂ ಇಲ್ಲ. ಕೆಲವರು ಒಂದು 2-3 ಜನ ಇದ್ದರೂ ಕೊಡಲ್ಲ ಅಂದರು. ಕೊನೆಯವನೊಬ್ಬನು ಮಾರಕ್ಕೆ ಬಂದ. ಕೇಳಿದರೆ 15,000 ರೂಪಾಯಿ ಹೇಳ್ದ. ನಾನು ಏನೇ ಇಷ್ಟೊಂದು ಆಗಲ್ಲ ಕಣೆ, ಇದು ನಾನು ವೆಬ್ಸೈಟಲ್ಲಿ ನೋಡಿದ್ದೀನಿ, ಇದನ್ನೂ ಕಮ್ಮಿ ಆಗುತ್ತೆ ಅಂಥೇಳಿ ಕೊನೆಗೆ ಅವನ ಹತ್ರ 8,500 ರೂಪಾಯಿಗೆ ತೊಗೊಂಡೆ. ಈ 3 ಕಾಯಿನ್ಗೆ 8,500 ರೂಪಾಯಿ ಕೊಟ್ಟು ತೊಗೊಂಡೆ. ಅನಿಮಲ್ಸು, ಬರ್ಡ್ಸ್ ಇದ್ದಾಗ ಅದು ಒಂದು ಥೀಮು. ಅವುಗಳನ್ನ ಕಲೆಕ್ಟ್ ಮಾಡ್ತಾ ಹೋಗ್ತೀವಿ. ದೇಶ, ಅದರ ವಿವರ ಮತ್ತು ಇಲ್ಲಿ ಭೂಪಟ ಅದರದ್ದು, ಕಾಯಿನಿನ ಡೀಟೇಲು, ಈ ಕಾಯಿನ್ ಮೇಲೆ ಬರುವಂತಹ ಪ್ರಾಣಿ ಯಾವುದು ಅನ್ನೋದನ್ನು ಹಾಕಿರುವಂಥದ್ದು. ಇದು ಗೋಟ್. ಇದು ಕಾಯಿನಿನ ಹಿಂಭಾಗ ಏನಿದೆ ಅಂತ ಚಿತ್ರ. ಲ್ಯಾಂಬುದು, ಲ್ಯಾಂಬ್ ಆಫ್ ಗಾಡ್ ಅಂತ. ಇದು ಬೆಂಗಾಲ್ ಟೈಗರ್ದು. ಇದು ಭೂತಾನ್ದು, ಬಂಗಾಲ್ದು, ಬರ್ಬಡೋಸ್ದು, ಈ ಥರದ್ದು ಅನೇಕ ಕಂಟ್ರಿಗಳದ್ದು ಕಾಯಿನ್ಗಳಿದೆ. ಬುರುಂಡಿದು ಅತ್ಯಂತ ವಿಶೇಷವಾದ್ದು 5 ಫ್ರಾಂಕ್ಗಳ ಮೇಲೆ ಎಲ್ಲ ಪಕ್ಷಿಗಳದ್ದಿದೆ. 100 ಸೆಂಟೈಮ್ ಆದರೆ 1 ಫ್ರಾಂಕ್ ಆಗುತ್ತೆ ಆ ದೇಶದಲ್ಲಿ. ಹೇಗೆ ನಮ್ಮದು 100 ಪೈಸೆ ಆದರೆ 1 ರೂಪಾಯಿ ಆಗುತ್ತಲ್ಲ, ಹಾಗೆ 1 ಫ್ರಾಂಕ್ ಆಗುತ್ತೆ. ಇದೆಲ್ಲ 5 ಫ್ರಾಂಕದು ಕಾಯಿನ್ಗಳು. ಭಾಳಷ್ಟು ಎಕ್ಸ್ಪೀರಿಯೆನ್ಸ್ಗಳು ನನಗಾಗಿದೆ. ಏನಂತಂದರೆ,
ಭಾಳಷ್ಟು ಜನ ಮೋಸ ಮಾಡಿದ್ದಾರೆ. ಭಾಳಷ್ಟು ಏಟುಗಳು ತಿಂದಿದ್ವಿ. 100 ರೂಪಾಯಿ ಐಟಮ್ಗೆ 1000 ರೂಪಾಯಿ ಕೊಟ್ಟಿದ್ದೀನಿ. ಕೈಯೆಲ್ಲ ಇಡೀ ಮೈ ಸುಟ್ಕೊಂಡಿದೆ. ಆಮೇಲೆ ಅದೇ ರೀತಿಲಿ ಎಷ್ಟೋ ಜನ ನೀವು ಒಳ್ಳೆ ಕಲೆಕ್ಟ್ರು ಅಂತ ಹೇಳಿ ನನಗೆ ಕಾಯಿನ್ಗಳನ್ನ ಅವರೇ ತಂದು ಕೊಟ್ಟಿರೋರು ಇದೆ. ನನಗೆ ಅದಂತೂ ಭಾಳ ಖುಷಿ ಕೊಟ್ಟಂಥ ವಿಷಯ. ಬ್ರಿಟಿಷರು ಭಾರತಕ್ಕೆ ಬಂದಾಗ ಕಾಗದದ ಹಣದ ಅವಶ್ಯಕತೆಯು ಹುಟ್ಟಿತು. 18ನೇ ಶತಮಾನದ ಕೊನೆಯ ವೇಳೆಯಲ್ಲಿ ಬ್ಯಾಂಕ್ ಆಫ್ ಬಂಗಾಳವು ಮೊದಲ ಕಾಗದದ ನೋಟುಗಳನ್ನು ಮುದ್ರಿಸಿತು. ಅಂದಿನಿಂದ ಕಾಗದದ ಹಣ ಭಾರತದ ಆರ್ಥಿಕತೆಗೆ ಪ್ರವೇಶ ಪಡೆಯಿತು. 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ 1950ರಲ್ಲಿ ಸ್ವತಂತ್ರ ಭಾರತದ ಮೊದಲ ಕಾಗದದ ನೋಟುಗಳನ್ನು ಬಿಡುಗಡೆ ಮಾಡಲಾಯಿತು. ಈ ನೋಟುಗಳಲ್ಲಿ ಭಾರತೀಯ ಸಂಸ್ಕೃತಿಯ ಮಹತ್ವವನ್ನು ಪ್ರತಿಬಿಂಬಿಸಲಾಗಿತ್ತು. ಮಹಾತ್ಮ ಗಾಂಧೀಜಿಯವರಂತಹ ಗಣ್ಯರ ಚಿತ್ರಗಳನ್ನು ನೋಟುಗಳಲ್ಲಿ ಸೇರ್ಪಡೆ ಮಾಡಲಾಯಿತು. ಅತ್ಯಂತ ತಾಳ್ಮೆ ಇರಬೇಕು ಒಬ್ಬ ವ್ಯಕ್ತಿಗೆ. ಆಮೇಲೆ ಕಂಟಿನ್ಯೂಸ್ ಎಫರ್ಟ್ ಇರಬೇಕು ನಿಮಗೆ. ಕಂಟಿನ್ಯೂಸ್ ಎಫರ್ಟ್ ಅಂದರೆ ಇವತ್ತಿನ ದಿವಸ ಒಂದು ಸ್ವಲ್ಪ ಉತ್ಸಾಹ ಇರುತ್ತೆ, ಆಮೇಲೆ ನಾಳೆ ಅಯ್ಯೋ ನೋಡೋಣ ಬಿಡು, ಆ ಥರದ್ದಿದ್ರೆ ಆಗಲ್ಲ. ನಿಮಗೆ ಇದಕ್ಕೆ ಉದಾಹರಣೆಯಾಗಿ ಹೇಳ್ತೀನಿ. ನಾನು ಅರ್ನ್ ಮಾಡ್ತಿರ್ಬೇಕಾದ್ರೆ ಕೇವಲ 3 ಗಂಟೆ ಕೆಲಸ ಮಾಡ್ತಿದ್ದೆ. ಇವತ್ತಿನ ದಿವಸ 10 ರಿಂದ 12 ಗಂಟೆಗಳ ಕಾಲ ಕೆಲಸ ಮಾಡ್ತೀನಿ. ಇದು ಫ್ಯಾನ್ಸಿ ನಂಬರ್ ಅಂತ 6 ಡಿಜಿಟ್ಸ್ ನಂಬರ್ ಇರುತ್ತಲ್ಲ, 00A ಇಂದ ಶುರು ಆಗುತ್ತೆ. ಇಲ್ಲಿ 030 ಇಸ್ ಕಾಮನ್. ಇಲ್ಲಿ 610 ಇಂದ 690. ಇದು ಹೊಸ ನೋಟು 1 ರೂಪಾಯಿದು. ಇದು ನೋಡಿ, ಇದು 10 ರಿಂದ 90. ಇದೆಲ್ಲ 65B. ಇದು 91B. ಇದರಲ್ಲಿ 1 2 3 4 ಕಾಮನ್. 01 ಇಂದ 10. ಈ ನೋಟಲ್ಲಿ ಮಲ್ಟಿಪ್ಲಿಕೇಶನ್ ಟೇಬಲ್ ಮಾಡಿದ್ದೀನಿ. ಇದು ಎಲ್ಲಾನು 36 T ಸೀರೀಸು. ಏನು ಸರ್? ಇದು ನೋಡಿ 2 ಟೈಪ್ ಮಗ್ಗಿ. ಇದು 2 10 20 ಮಾತ್ರ. ಇದು 3 ಮಗ್ಗಿ. ಇದು 4 ಮಗ್ಗಿ. ಇದು ನೋಡಿ 8, ಇದು 9, ಇದು 10. ಈ ಥರ ನೋಡಿ 19 9, 18 80, 17 70. ಹಾಂ, ಎಲ್ಲ 36 T ಸರ್ ಸೀರೀಸು. देश को भ्रष्टाचार और काले धन रूपी दीमक से मुक्त कराने के लिए ನವೆಂಬರ್ 8, 2016ರಂದು ಭಾರತದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು
ಚಲಾವಣೆಯಲ್ಲಿರುವ 86% ನಗದನ್ನು ಹೊಂದಿರುವ ಎಲ್ಲ 500 ಮತ್ತು 1,000 ಮುಖಬೆಲೆಯ ನೋಟುಗಳನ್ನು ಅಮಾನ್ಯಗೊಳಿಸುವುದಾಗಿ ಘೋಷಿಸಿದರು. ಈ ಕಾರ್ಯತಂತ್ರದ ಆಂದೋಲನವು ಭಾರತ ದೇಶದಲ್ಲಿ ಡಿಜಿಟಲ್ ಅರ್ಥವ್ಯವಸ್ಥೆಗೆ ಹೊಸ ಕ್ರಾಂತಿಯನ್ನೇ ಮೊಳಗಿಸಿತು ಮತ್ತು ಡಿಜಿಟಲ್ ವಹಿವಾಟುಗಳ ಬೆಳವಣಿಗೆಯ ವೇಗವೂ ಹೆಚ್ಚಾಯಿತು. ಇತ್ತೀಚಿನ ದಿನಗಳಲ್ಲಿ ತಾಂತ್ರಿಕತೆಯು ವ್ಯಾಪಕವಾಗಿ ಹರಡುತ್ತಾ ಡಿಜಿಟಲ್ ಪೇಮೆಂಟುಗಳ ಬಳಕೆಗೆ ಉತ್ತೇಜನ ನೀಡುತ್ತಿದೆ ಹಾಗೂ ಅದರ ಸಮರ್ಪಕ ಅಳವಡಿಕೆ ಮತ್ತು ಪರಿಣಾಮಕಾರಿ ಪ್ರಚಾರದಿಂದಾಗಿ ನಗದು ವಹಿವಾಟು ಗಮನಾರ್ಹವಾಗಿ ಇಳಿಕೆ ಕಂಡಿದೆ. ಆದರೂ ನವಭಾರತ ನಾಣ್ಯಗಳ ಹೊಸ ಯುಗಕ್ಕಾಗಿ ನೂತನ ನಾಣ್ಯಗಳನ್ನು ಪರಿಚಯಿಸುತ್ತಲೇ ಇದೆ. ನಾನು 152ಕ್ಕೂ ಹೆಚ್ಚಿನ ಥೀಮ್ಗಳನ್ನ ಕಲೆಕ್ಟ್ ಮಾಡಿದ್ದೀನಿ. ಅದು ಹೇಳ್ಕೊಳ್ಳೋದೇ ಒಂದು ಹೆಗ್ಗಳಿಕೆ. ಮತ್ತು ನನ್ನ ಜೀವನದಲ್ಲಿ ಒಂದು ಆಸೆ ಇದೆ, ನನ್ನ ಎಲ್ಲ ಸಂಗ್ರಹವನ್ನು ಒಂದೇ ಕಡೆ ಪ್ರದರ್ಶನ ಮಾಡಬೇಕು ಅಂತ ಒಂದು ಇದೆ ಇಚ್ಛೆ. ಅದು ಇದುವರೆಗೂ ಆಗಿಲ್ಲ. ಕಾರಣ ಅದಕ್ಕೆ ಅತ್ಯಂತ ದೊಡ್ಡ ಹಾಲ್ ಬೇಕು ಮತ್ತು ಕನಿಷ್ಠ ಪಕ್ಷ ಏನಿಲ್ಲ ಅಂದರೂ ಒಂದು 1250 ಟೇಬಲ್ಗಳು ಬೇಕು. ಭವಿಷ್ಯದಲ್ಲಿ ಡಿಜಿಟಲ್ ಸಾಧನಗಳ ಉಪಯೋಗ ಹೆಚ್ಚು ಪ್ರಾಮುಖ್ಯತೆ ಪಡೆದು ಎಲ್ಲಾ ವಹಿವಾಟು ಮತ್ತು ಪಾವತಿಗಳಲ್ಲಿ ನಾಣ್ಯಗಳ ಬಳಕೆ ಕಡಿಮೆಯಾಗಬಹುದು. ಆದರೆ ಇತಿಹಾಸದ ಪುರಾವೆಗಾಗಿ ನಾಣ್ಯಗಳು ಮಾತ್ರ ಅತ್ಯಮೂಲ್ಯ ದಾಖಲೆಗಳಾಗಿ ಮುಂದುವರಿಯುತ್ತಲೇ ಇರುತ್ತವೆ. ಅದಕ್ಕಾಗಿ ನಾಣ್ಯಗಳನ್ನು ಸಂಗ್ರಹಿಸುವ ಮತ್ತು ಸಂರಕ್ಷಿಸುವ ಪರಂಪರೆಯನ್ನು ನಾಣ್ಯ ಸಂಗ್ರಹಕಾರರು ತಮ್ಮ ಮುಂದಿನ ಪೀಳಿಗೆಗಳಿಗೂ ತಿಳಿಸಿಕೊಡಬೇಕಾಗಿದೆ.